ಮನುಜರಲಿ ದೇವತ್ವದಾಕಾಂಕ್ಷೆಯಲ್ಲಿದೆ, ಇಲ್ಲಿ ಉಳಿದಿಹುದು ದಿನ ದಿನಕ್ಕೆ ಬೆಳೆಯುತ್ತಿದೆ ಎಂಬುದಕ್ಕೆ ಸಾಕ್ಷಿ ಇದು. ದಶ ದಶ ಸಹಸ್ರ ಜನ ಕಿಕ್ಕಿರಿದು ನೆರೆದಿಹುದು ಬಿಸಿಲಿನಲ್ಲಿ ಮಾನವ ಮಹಾತ್ಮನಿಗೆ ಗೌರವಾರಾಧನೆಯ ನೈವೇದ್ಯವನ್ನು ಸಲ್ಲಿಸೇ. ಇವನು ಕಲ್ಲನು ರೊಟ್ಟಿ ಮಾಡಿಲ್ಲ, ಹುಲ್ಲಿನಲ್ಲಿ ನಿಶಿತಾಸ್ತ್ರವನು ಮಂತ್ರದಿಂ ರಚಿಸಿದಾನವನ ಕೊಂದಿಲ್ಲ. ಅರ್ಥನರ ಅರ್ಥ ಮೃಗ ರೂಪದಲ್ಲಿ ಕಂಭವನ್ನೊಡೆದು ಗುಡುಗುಡಿಸಿ ಮೂಡಿದನಿಲ್ಲದ ಶಶಿರನ ಕೊಂದಿಲ್ಲ, ಚಕ್ರಧರನೂ ಅಲ್ಲ. ಅದ್ಭುತ ಪವಾಡಗಳ ಅಘಟಿತ ವಿಚಿತ್ರಗಳ ಗೋಜಿಗಿವನೆಂದಿಗೂ ಹೋಗುವಾತನೇ ಅಲ್ಲ. ಮತ್ತಾವ ದೇವತ್ವ ದೀಕ್ಷಣೆಗೆ ನೆರೆದಿಹರು ಇನಿದು ಮನುವಂಶಜರು ನೋಡಲೆಂದೆಂಬೆದನೆ. ಆನೆಯಂಬಾರಿಗಳ ರಾಜರೈಸಿರಿಯಿಲ್ಲ. ಇವನು ಸುಂದರನಲ್ಲ, ಯುವಕನಂತೂ ಅಲ್ಲ. ಮುದುಕನಾಗಿಹನು, ಹಲ್ಲುಗಲು ದುರಿಬಾಯಿ ಬರಿಬೋಳಾಗಿಹುದು. ಇವಗೆ ಚೆಂದುಡಿಯ ಚೆಲುವಿಲ್ಲ, ಕಮಲಾಕ್ಷನಿವನಲ್ಲ. ಮತ್ತೇಗೆ ಮೃದು ಮಧುರ ವಾಗ್ವಿಲಾಸಕ್ಕೆ ಸೋತು ಎಂಬೆಯೇನು ಅದು ಸುಳ್ಳು. ಇವನದನಿ ದೂರಕ್ಕೆ ಕೇಳಿಸದು ಮಾತಿನಲಿ. ರಸಿಕತೆಯ ಬೆಡಗು ಬಿಂಕಗಳಿಲ್ಲ ಓಜಸು. ವಿನ್ಯಾಸ ವೈಖರಿಗಳಿನಿದಿಲ್ಲ ವಿಷಯವೋ. ಬೀದಿಗುಡಿಸುವ ಜಾಡ ಮಾಲಿಗಳ ಕುರಿತದುದು. ಹಿಮಗಿರಿಯ ಭವ್ಯ ಸೌಂದರ್ಯವನು ಗಗನವನೆ ಚುಂಬಿಪ ತುಷಾರಮಯ ಗಿರಿಶಿರ ತರಂಗಗಳ. ರಮಣೀಯ ಕಮನೀಯ ಭೀಷ್ಮ ಸಮ್ಮೋಗವನು ಕುರಿದಿವನು ನುಡಿವನಲ್ಲ. ಅಥವಾ ಸಾಗರದ ಸುಂದರ ಸುನೀಲ ಸಲಿಲದ ನೃತ್ಯ ಮಹಿಮಯನು ಮಾತಿನಲಿ ತೊರಲೆಳಸುವ ವಾಗ್ಮಿ ಇವನಲ್ಲ. ಚೈತ್ರ ವೈಶಾಖಾದಿ ಮಾಸಗಳ ಪುಷ್ಪಗಳ ಪಕ್ಷಿಗಳ ತರುಲತಾ ಗುಲ್ಮಗಳ ವರ್ಷಗಳ ಕುರಿದು ಮಂಜುಳ ಶೈಲಿಯಲ್ಲಿ ವರ್ಣಿಸುವ ಸರಸ ಕಾವ್ಯರ್ಷಿ ಇವನಲ್ಲ. ಇವನು ಹೇಳುವ ವಿಷಯ ಇವನ ಮೆನು, ಇವನ ಮಾತಿನ ತೆರದಿ ದಿನ ದಿನದ ಸರಳ ಸಾಧಾರಣದ ಬಡ ಹೊಟ್ಟೆ ಪಾಡಿನದು. ಆದರೂ ದರ್ಶನಕ್ಕೆ ಮುತ್ತಿಹರು ಮಾನವರು ಜೇನು ಹುಟ್ಟಿಗೆ ಜೇನು ಹುಳ ಕವಿಯುವಂದದಲ್ಲಿ. ಐಸಿರಿ ಪವಾಡ ವಾಗ್ಮಿತೆಗಳನ್ನು ಲೆಕ್ಕಿಸದೆ ಪ್ರೇಮ ಸತ್ಯಾಹಿಂಸೆ ಸಮತೆಗಳನ್ನಾಚರಿಸಿ ಬೋಧಿಸುವ ಸಾಧಿಸುವ ಜನರನೆಚ್ಚರಿಗೊಲಿಪ ಸರಳ ಜೀವನದ ದೇವತ್ವದಾರಾಧನೆಗೆ. ವೈಚಿತ್ರ್ಯವನ ದೇವರೆಂದೆಂಬುವ ಕಾಲವೊಂದಿತ್ತು. ಮತ್ಸ್ಯ ಕೂರ್ಮಾದಿ ನರಸಿಂಹರನು ಭಯಭಕ್ತಿಯಂ ಪೂಜಿಸುವ ಕಾಲವೊಂದಿತ್ತು. ರಾಜ
ರಾಜದರ್ಪದಲ್ಲಿ ಅಧಿಕಾರದಲ್ಲಿ ಕ್ರೌರ್ಯದಲ್ಲಿ ಶಕ್ತಿ ಬಲಯುಕ್ತಿ